ವಿಜಯದಾಸರು ವಿಶೇಷವಾಗಿ ಪುರಂದರದಾಸನ ಆರಾಧನೆಯನ್ನು ಮಾಡೋರು. ಅದು ಹಂಪೆಯಲ್ಲೇ ಮಾಡೋರಂತ. ಹಂಪೆಯಲ್ಲಿ ಮಾಡಬೇಕಾದ್ರೆ ಸಾವಿರಾರು ಜನ ಸೇರಿರೋರು. ದಾಸರ ಉತ್ಸವ ದಿನ ಹರಿಭಜನೆ. ಅದು ಹರಿಭಜನೆ ಅಂದರೆ ಹೇಳಿದ ಹಾಡೇ ಅಲ್ಲ, ದಿನಕ್ಕೊಂದು ಬೇರೆ ಬೇರೆ ಹಾಡೇ. ಇವರು ಹಾಗೆ ರಚನೆ ಮಾಡೋದು, ಹಾಗೆ ಕೃತಿಯನ್ನು ಹಾಡೋದು, ಪುರಂದರದಾಸರ ಬಗ್ಗೆ ಹಾಡೋದು, ಅವರು ಮಾಡಿದೆಲ್ಲ ಕೃತಿಗಳನ್ನು ಹೇಳೋದು. ಕಣ್ಣಾರೆ ಕಂಡಂತಹ ಪುಣ್ಯಾತ್ಮರು ಪಾಪ ಚೆನ್ನಾಗಿ ಕಾರ್ಯಕ್ರಮ ಎಲ್ಲ ನಡೆಯೋದು. ಅಲ್ಲಿಗೆ ನಮ್ಮ ಮೋಹನದಾಸರ ತಾಯಿ, ಪುನಃ ಈ ವಿಜಯದಾಸರ ಸಾಕು ಮಗು ಅದು ಮೋಹನದಾಸರು. ತುಂಬ ದಾರಿದ್ರ್ಯ ಪಾಪ. ಮೋಹನದಾಸರು ಗರ್ಭದಲ್ಲಿದ್ದಾಗೆ ತಂದೆ ಸತ್ತೋದು. ಈ ಅತ್ತೆ ಮನೆಯವರು ಹೊರಗೆ ಹಾಕ್ಬಿಟ್ರಂತೆ, ಇವಳು ದರಿದ್ರಳು, ಇವಳು ಬಂದದ್ದರಿಂದನೇ ನಮ್ಮ ಮಗನೂ ಸತ್ತೋದ, ಇನ್ನು ಇವಳನ್ನ ಯಾಕೆ ಇಟ್ಕೊಬೋದು ಪಾಪ ಬಡತನ. ತವರ ಮನೆಯಲ್ಲಿ ಯಾರ ಗತಿ ಇಲ್ಲ, ಎಲ್ಲಿ ಬದುಕಬೇಕು ಗರ್ಭಿಣಿ? ಯಾವುದೋ ಒಂದು ಪಾಳು ಬಿದ್ದ ಪ್ರಾಣದೇವರ ದೇವಸ್ಥಾನದಲ್ಲಿ ಮಲ್ಕೊಂಬೋದು, ಯಾರ್ಯಾರ್ದೋ ಮನೆ ಕೆಲಸ ಕಾರ್ಯ ಮಾಡೋದು, ಅವರೇನು ಕೊಟ್ಟಿದ್ದನ್ನು ಅನ್ನ ಆಹಾರ ತಿನ್ನೋದು ಮಾಡೋದು. ಪಾಪ ಕಾಲ ದೂಡಿ ಆಳೆ 9 ತಿಂಗಳಾಗಿ ಆದಮೇಲೆ ಒಂದು ಪ್ರಸವ ಆಯಿತು, ಗಂಡು ಮಗು ಹುಟ್ಟಿದೆ. ಏನೋ ಈ ಮಗು ಮುಖ ನೋಡ್ಕೊಂಡಾದರೂ ಇರುವ ಅಂತ ಪಾಪ. ಆ ಮಗುವಿಗೆ ಸಣ್ಣ ಮಗು ಇದ್ದಾಗ ಏನೇನೋ ಅದಕ್ಕೆ ಲಸಿಕೆನೋ ಏನೋ ವೈದ್ಯಕೀಯದ್ದೇನು ಮಾಡಿಸ್ಬೇಕು, ಯಾವುದಾಗಿಲ್ಲ. ಅವಳು ಅಯೋಗ್ಯಳು, ಅವಳನ್ನು ಮುಖ ನೋಡಿದರೆ ನಮಗೆ ದಾರಿದ್ರ್ಯ ಬಡಿಯತ್ತೆ ಅಂತ. ಇವೆಲ್ಲ ದೇವರ ಸಂಕಲ್ಪದಿಂದ ಈ ಅಪಕೀರ್ತಿಗಳು ಬಂದುಬಿಟ್ರೆ ತೆಗೆಯೋದು ತುಂಬ ಕಷ್ಟ. ಪ್ರಾಯ ಇವತ್ತಿನ ಕಾಲದಲ್ಲಿ ಈ ತರಹದ ಸೆಂಟಿಮೆಂಟ್ಸ್ ಇಲ್ಲ, ಸ್ವಲ್ಪ ಕಡಿಮೆ ಆಗಿದೆ. ಇಲ್ಲ ಅಂದರೆ ಇವರು ದರಿದ್ರ, ಅವರು ಬಂದದ್ದಕ್ಕೆ ಹಾಗಾಯಿತು, ಇವರು ಬಂದಿದ್ದಕ್ಕೆ ಹೀಗಾಯಿತು. ನೀ ಏನು ಬಹಳ ದೊಡ್ಡ ಪುಣ್ಯಾತ್ಮನ ನೀನು, ನಿನ್ನ ಹಣೆ ಬರವೇ ಹೀಗಾಯಿತು ಅನ್ಕೊಂಬೋದೇ ಇಲ್ಲ. ಇಲ್ಲ ರೀ, ನಾನು ಏನು ಬೇಕಾದ್ರೂ ಮಾಡ್ತಾ ಇದ್ದೆ, ಹಾಳಾದ ಅವ್ರು ಎದುರಿಗೆ ಬಂದ್ಬಿಟ್ರಲ್ಲ ಅದಕ್ಕೆ ಹೀಗಾಗೋಯ್ತು ಅಂತ. ಪ್ರತಿ ಸಲ ಅವ್ರು ಬಂದರು ಇವರು ಬಂದರು. ಅವಳಿಗೆ ಯಾರೂ ವೈದ್ಯಕೀಯ ಉಚಿತವಾದ ಇದನ್ನು ವೈದ್ಯಕೀಯದನ್ನು ಏನು ಮಾಡಲಿಲ್ಲ. ಕೂಸಿಗೆ ಇದ್ದು ಬದ್ದ ರೋಗ ಎಲ್ಲ ಆ ಮಗುಗೆ, ಮೈಯೆಲ್ಲ ಖಜ್ಜಿ, ನೋಡಲಿಕ್ಕೆ ಅದು ಹೊಲಸು ತುರಿಸ್ಕೋತಾ ಇರೋದು. ಪಾಪ ಆ ಮಗುವನ್ನ ಎತ್ಕೊಂಡು ಕಂಕಳಲ್ಲಿ ಅದು ಹೊಡ್ಕೋತಾ ಇದ್ರೆ ಅದಕ್ಕೇನೋ ಅನ್ನವೋ ಆಹಾರವೋ ಯಾರ್ಯಾರ್ದೋ ಮನೇಲಿ. ಬೇಜಾರು ಪಾಪ. ಒಂದು 2 ವರ್ಷ ಆ ಮಗುಗೆ. ಈಕೆ ಪುರಂದರದಾಸರ ಆರಾಧನೆಗೆ ಅಂತ ಬಂದ್ಯಾಳ ವಿಜಯದಾಸರು ಮಾಡುವ ಆ ಸ್ಥಳಕ್ಕೆ. 2 ಕಾರಣ, ಒಂದೇ ಕಡೆ ಇದ್ದಿದ್ದು ಬೇಜಾರಾಗಿರುತ್ತೆ. ಒಂದು 4 ದಿನ ಹೊಟ್ಟೆ ತುಂಬ ಊಟ ಮಾಡುವ ಅಂತ. ಪಾಪ ಹಳೆ ಜನಕ್ಕೆ ಕಾರ್ಯಕ್ರಮ ಇದ್ದಲ್ಲಿ ಬರೋರು ಯಾಕೆ ಅಂದರೆ ಸಮಾರಾಧನೆಯಲ್ಲಿ ಬಡಿಸ್ತಾರೆ. ಸಮಾರಾಧನೆ ಸೌಟು ಅಂತಾನೆ ಅದು. ಒಂದ್ಸಲ ಹಾಕಿದ್ರೆ ನಮ್ಮ ಮನೇಲಿ 1 ವಾರಕ್ಕಾಗತ್ತೆ ಹುಳಿ ಅದು. ಆದ್ರೆ ಅದೇನೋ ಎಂತ, ಅದು ದೇವರ ಪ್ರಸಾದವೋ ಏನೋ, ಅಲ್ಲಿ 2 ಸೌಟು ಆ ಥರ ತೊಗೊಂಡಿರ್ತೀವಿ, ಮತ್ತೆ ಸಾಯಂಕಾಲಕ್ಕೆ ರೆಡಿ ಆಗಿರ್ತೀವಿ 3ನೇ ಸೌಟಿಗೆ. ಪಾಪ ಎಲ್ಲ ಪದಾರ್ಥಗಳೆಲ್ಲ ಮಾಡಿರೋದು, ದೊಡ್ಡವರ ದರ್ಶನ, ಏನೋ 4 ಜನ ಯೋಗ್ಯರಿಂದ ಆಶೀರ್ವಾದ ಮಾಡಿಸಿದ್ರೆ ನಮ್ಮ ಕೂಸು ಸರಿ ಹೋಗೋದು ಏನೋ. ನಾನು ದರಿದ್ರಳು, ಇನ್ನೇನು ಮಾಡಲಿಕ್ಕಾಗಲ್ಲ ಅಂತ. ಪಾಪ ಎಲ್ಲೋ ಮಗುವನ್ನು ಕೂಡಿಸ್ಕೊಂಡು ಕೂತಿಯಾಳ. ಅವಳಿಗೇನು, ನನ್ನ ಮಗುವನ್ನ ನೋಡೋದು ಎಲ್ಲ ಬೈತಾರೆ. ಈ ಮಕ್ಕಳು ಸರಿ ಇಲ್ಲದೇ ಇದ್ದಾಗ ತಾಯಿಗೆ ತುಂಬ ನೋವಾಗತ್ತೆ. ಅದನ್ನು ನೋಡಿ 10 ಸಾರಿ ಅಂದರೆ, ಇದೇ ಶ್ರೀಮಂತರ ಮಗು ಆಗಿದ್ರೆ ಮುದ್ದಾಡಿರೋರು, ನನ್ನ ದೌರ್ಭಾಗ್ಯಗಳ ಹೊಟ್ಟೆಯಲ್ಲಿ ಹುಟ್ಟಿದೆ ನನ್ನ ಕಂದ. ಎಲ್ಲೋ ದೂರದಲ್ಲಿ ಕೂತಿಯಾಳ. ಒಂದು 10 ಎಲೆ ಬಿಟ್ಟು ಬಡಿಸೋರನ್ನ, ಇಲ್ಲೊಂಚೂರು ಬಡಿಸ್ಬಿಡಪ್ಪ ನಮ್ಮ ಮಗು. ಆಯ್ತಮ್ಮ ಅಂದಿದ್ದ. ಇವಳ ಕರ್ಮಕ್ಕೆ ಎಲೆ ಅಲ್ಲಿವರೆಗೂ ಬಂದ್ಬಿಡ್ತು. ಜನ ಜಾಸ್ತಿ ಆಗಿ ಇವಳು ಇನ್ನೊಂದು ಇವಳು ಪಕ್ಕ ದಾಟಿಯೂ ಹೊಟ್ಟೋಯ್ತು ಎಲೆ. ಎಲ್ಲ ಬಡಿಸ್ಯಾರೆ ಕೃಷ್ಣಾರ್ಪಣೆ ಹೇಳಬೇಕು, ಆ ಮಗು ಅಲ್ಲೇ ಹೇಸಿಗೆ ಮಾಡ್ಕೋತು. ಇವಳು ಜೊತೆ ಕೂಡ್ಲಿಕ್ಕೆ ಬೇಜಾರು ಕೆಲವರಿಗೆ ಇದ್ದವರೆಲ್ಲ ಬೈದರು, ನಿನ್ನಂಥವಳು ಬದುಕಿರಬೇಕಾಕೆ, ನೀನು ನಿಮ್ಮ ಮಗ ಇದ್ದಲ್ಲೇ ಹೊಲಸು ಅಸಹ್ಯ, ಎಲ್ಲ ಕಡೆ ಬಂದು ಸಾಯ್ತೀರಿ ನೀವು, ನೀವ್ಯಾಕೆ ಬದುಕೀರಿ ಹಾಗೆ ಹೀಗೆ, ಆ ಮಗು ನೋಡು ಅಸಹ್ಯ ಹಾಗೆ. ಪಾಪ ಅನ್ನಿಸ್ತು, ಹೌದು ಇವ್ರು ಅಂದಿದ್ದು ನಿಜವೇ, ನಾವ್ಯಾಕೆ ಬದುಕಿರಬೇಕು. ದಿನಾ ಕಷ್ಟ, ಇವ್ರು ಅಂದದ್ದು ನಿಜವೇ, ನಾಳೆ ಸಾಯೋ ಮುಹೂರ್ತ ಇಟ್ಕೊಳ್ಳೋದು ಒಳ್ಳೆಯದು. ಎಲ್ಲ ಎದ್ದೊಟ್ಟೋದ್ಲು. ತಾನೊಂದು ತುತ್ತು ತಿಂದು ಮಗು ಹೊಡ್ಕೋತಾ ಇತ್ತು ಅಂತ ಒಂದು ಅನ್ನವನ್ನು ಒಂಚೂರು ತಂದು ಕಿವಿಚಿ, ಯಾವುದೇ ತಾಯಿ ಕರಳದು, ತಿನ್ನಿಸಿ, ಕಂದ ಇವತ್ತೊಂದಿನ ಹತ್ಬಿಡು, ನಾಳೆ ಅಳ್ಲಿಕ್ಕೆ ನಾನು ನೀನು ಇರೋದೇ ಇಲ್ಲ. ಅದು ಸಾಯೋದಕ್ಕೂ ಒಂದು ಪಾಪ, ಮುಂದಿನ ಜನ್ಮ ಆದರೂ ಇದಕ್ಕೆ ಒಳ್ಳೆ ಜನ್ಮ ಬರಲಿ, ಪ್ರೇತ ಗೀತ ಆಗೋದು ಬೇಡ, ಹೇಗೋ ವಿಷವೋ ಗಿಷವೋ ತೆಗೆದುಕೊಂಡು ಸತ್ರ ಕಷ್ಟ. ಅಲ್ಲೇ ಚಕ್ರತೀರ್ಥ, ಅದರ ಮೇಲೆ
ಪ್ರಾಣ ಮುಖ್ಯ ಪ್ರಾಣದೇವರ ಸನ್ನಿಧಾನ ವ್ಯಾಸರಾಜ ಪ್ರತಿಷ್ಠಿತವಾದದ್ದು. ಚಕ್ರತೀರ್ಥದಲ್ಲೇ ಬಿದ್ದು ಹೋದರೆ ಮುಂದಿನ ಜನ್ಮ ಆದರೂ ನನ್ನ ಕೂಸು ಯಾವುದನ್ನ ಶ್ರೀಮಂತನ ಮನೆಯಲ್ಲಿ ಹುಟ್ಟಲಿ ಪಾಪ, ನಂದಂತೂ ಇದೇ ಅವಸ್ಥೆ ಅಂತ ಪಾಪ. 3 ಗಂಟೆಗೆ ಎದ್ದಿಯಾಳೆ, ರಾತ್ರಿ ನಿದ್ದೇನೆ ಮಾಡಿಲ್ಲ, ಬೆಳಗಾಂಜಾವ 3 ಗಂಟೆಗೆ ಎದ್ದು ಬಂದಿಯಾಳೆ. ಡೈಲಮ, ಏನು ಇವತ್ತು ಸಾಯೋದೋ ಬೇಡ, ಸಾಯೋದೋ ಬೇಡ, ನಾ ಸಾಯೋದಿಲ್ಲ, ನನ್ನ ಕೂಸನ್ನು ಕೈಯಾರೆ ಕೊಲ್ಲಬೇಕೇ, ಎಂಥ ಕೆಲಸ, ಎಂಥ ದುಸ್ಥಿತಿ, ಯಾವ ತಾಯಿಗೂ ಬರೋದು ಬೇಡಪ್ಪ. ಆದರೆ ಅದನ್ನು ಬಿಟ್ಟುಬಿಟ್ರೆ ಅನಾಥ ಆಗತ್ತದು, ಏನಾಗತ್ತೋ ಏನೋ. ನೀರಿನಲ್ಲಿ ಇಳಿದಿಯಾಳೆ, ಪುಷ್ಯಮಾಸ, ಕಲ್ಲಿನ ಮಧ್ಯೆ ಇರೋ ನೀರು ಹೊರಗೋಗ್ತಾ ಇದೆ, ಫ್ರಿಡ್ಜ್ ನೀರದು. ಪಾಪ ಮಗುವನ್ನ ಕಾಲು ಅದ್ದಿದಾಳೆ, ಹೋ ಅಂತ ಹೊಡ್ಕೋತದ. ಕಂದ, ಅಳಬೇಡಮ್ಮ, ಯಾರನ್ನ ಬಂದ್ರೆ ಕಷ್ಟನೋ, ಇವತ್ತೊಂದಿನ ಬಾಯಿ ಮುಚ್ಚೋ, ನಾಳೆ ದಿನ ಯಾರು ಇರೋದಿಲ್ಲೋ ನಾನು ನೀನು ಅಳ್ಳಿಕ್ಕೆ. ಇನ್ನೂ ಅದ್ದಿದಾಳೆ, ಆ ಥಣ್ಣ ನೀರು ಮೈಯೆಲ್ಲ ಉರಿ, ಪಾಪ ಥಂಡಿಗಾಲ, ಎದೆವರೆಗೂ ಮುಳುಗಿಸಿದಾಳೆ, ತಾನು ಮುಳುಗಿದಾಳೆ, ಮಗುವನ್ನ ಕೈ ಬಿಡ್ಲಿಕ್ಕೆ. ದೇವರು ಸತ್ಯ ಸಂಕಲ್ಪ, ಅವರಿಂದ ಜಗತ್ತಿಗೆ ಉಪಕಾರ ಆಗಬೇಕಾಗಿತ್ತು, ಬಿಡ್ತಾನೆ ಯಾಕೆ, ಉಳಿಬೇಕು ಅಂತ ದೇವರ ಸಂಕಲ್ಪ ಇದ್ರೆ. ಪತಿಚ್ಯತಂ ತಿಷ್ಟತಿ ತಿಷ್ಟರಕ್ಷಿತಂ ಗೃಹೇ ಸ್ಥಿತಂ ತದ್ವಿಹತಮ್ಯ ನಚ್ಚತಿ. ಈ 1 ತಾಸು ಯಾವುದನ್ನ ಮಗುವನ್ನ ದಂಡೆ ಮೇಲಿಟ್ಟಿದ್ರು ಸತ್ತೋಗಿರೋದು, ಉಳಿಬೇಕು ಅನ್ನೋದು ದೇವರ ಸಂಕಲ್ಪ. ನೀರಿನಿಂದಲ್ಲ ಯಮಧರ್ಮರಾಜನ ಮನೆಗೆ ಹೋಗಿ ಗೆದ್ದು ಬಂದವರು ಮೋಹನದಾಸರು. ಉಳಿಬೇಕು ಅಂತ ದೇವರ ಸಂಕಲ್ಪ ಇತ್ತು. ಆವನವನ ಕಾಯುವ ಅವನಿಯೊಳಗೆ ದೇವದೇವೇಚ ಶ್ರೀ ಹರಿಯಲ್ಲದೆ ಕೃಷ್ಣ ಆವನವನ ಕಾಯುವ ಅವನಿಯೊಳಗೆ ಆವನಾಧಾರ ಅಡವಿಯಲ್ಲಿರುವ ಮೃಗಗಳಿಗೆ ಆವನಾಶ್ರಯ ಆ ಪಕ್ಷಿ ಜಾತಿಗಳಿಗೆ ಅವಪೋಜಕನು ಗರ್ಭದಲ್ಲಿದ್ದ ಶಿಶುವಿಗೆ ದೇವಗುರು ಪುರಂದರ ವಿಠಲನಲ್ಲದೆ ಪ್ರಾಣಿ ಆವನಾವನ ಕಾಯುವ ಅವನಿಯೊಳಗೆ ಸರಕ್ಷಿತ ರಕ್ಷತಿ ಯೋಹಿ ಗರ್ಭೆ. ಉಳಿಬೇಕು ಅಂತ ದೇವರ ಸಂಕಲ್ಪ. 1 ಗಂಟೆ ಆಗಿದೆ, ಈ ಮಗುವನ್ನು ಹಾಕೋದೋ ಬಿಡೋದೋ, ಹಾಕೋದೋ ಬಿಡೋದೋ, ತಾನು ಗಡಗಡ ನಡಗ್ತಾ ನಿಂತಾಳೆ. 4 ಗಂಟೆ ವಿಜಯದಾಸರ ಸ್ಥಾನಕ್ಕೆ ಬಂದು, ಯಾರು ಯಾರಮ್ಮ ಮಗುವನ್ ತಾಯಿ? ಎಲ್ಲರಿಗೂ ಬಿಸಿನೀರಿನ ವ್ಯವಸ್ಥೆ ಇದೆ, ಮಕ್ಕಳ ತಾಯಿ ಅಂದ್ರು. ನೀವು ಬೇಗ ಬರಬೇಡ್ರಿ, 8:00-9:00 ಬನ್ನಿ ಅಂದಿದ್ದಲ್ಲ, ಯಾಕೆ ಬಂದ್ರಿ? ಇಟ್ಬೇಕು ಸ್ನಾನಕ್ಕೆ, ದೀಪ ಇಲ್ಲ, ಯಾವುದೋ ಕಂದಿಲನ್ನ ಜೊತೆಗೆ ಇಟ್ಕೊಂಬಂದ್ಯಾ. ಸ್ವಾಮಿ ಸ್ನಾನಕ್ಕಲ್ಲ, ಸಾಯ್ಲಿಕ್ಕೆ ಬಂದೆ. ಅಯ್ಯೋ ಏನಮ್ಮ ಏನಾಗಿದೆ ಅಂಥದ್ದು, ನಿಂಗೇನು ಕಡಿಮೆ ಆಯಿತು, ಅನ್ನಗಿನ್ನ ಏನು ಸಿಗಲಿಲ್ವಾ? ಸ್ವಾಮಿ ನನಗೆ ಈ ಮಗುವೇ ಹೆಚ್ಚಾಗಿದೆ ಪಾಪ, ನನ್ನ ಕಂದ ಇದು, ದಾರಿದ್ರ್ಯದಿಂದ ಬಳಲ್ತಾ ಇದ್ದೀವಿ. ಹೋ ಅಂತ ಅಳತಾ ಕೂತ್ಬಿಟ್ಟು ವಿಜಯದಾಸರು ಮಾತಾಡ್ಸಿದ್ರಲ್ಲ, ನಂದೆಲ್ಲ ಹೇಳ್ಕೊಂಬೋಣ. ಯಾಕಂದ್ರೆ ವಿಜಯದಾಸರು ಅವತ್ತು ಆ ಮಟ್ಟದಲ್ಲಿದ್ದರು, ಅವರ ದರ್ಶನ ಆಗಬೇಕು ಅಂದರೆ ಇವಳು 1,000 ಜನದ ಹಿಂದೆ ಅಂಥದ್ದು. ಈಗ ತಿರುಪತಿ ತಿಮ್ಮಪ್ಪನ ದರ್ಶನ ಆಗಬೇಕು, ನಮಗೆ 1 ಹತ್ತು ನಿಮಿಷ 15 ನಿಮಿಷ ಎಲ್ಲವನ್ನಲ್ಲಿ ಆಗಬೇಕು ಅಂದರೆ ಅದು VVIP ಆದರೆ ಸಾಧ್ಯ, ಇಲ್ಲ ಅಂದರೆ ತಿರುಪತಿ ತಿಮ್ಮಪ್ಪ ಅಲ್ಲ, ಇಲ್ಲಿ ಬಂದು ವ್ಯಾಸರಾಜ ಮಠದ್ದೇ ನೋಡ್ಕೊಂಡು ನಮ್ಮಪ್ಪ ನೀನೇ ನಮಗಪ್ಪ ಅಂಥೇಳಿ ಹೋಗ್ಬೇಕಷ್ಟೇ. ಸಾಮಾನ್ಯರಿಗೆ ಸಾಧ್ಯ ಇಲ್ಲ, ದೇವರ ಸಂಕಲ್ಪ ನಮಗೆ ಎಷ್ಟು ದರ್ಶನವೋ ಅಷ್ಟೇ. ವಿಜಯರಾಯರನ್ನು ಮಾತಾಡಿಸುವ ಯೋಗ್ಯತೆ ಅವರು ನನ್ನಿಂದ ಕೇಳಿದ್ದಾರೆ, ಅವರು ನನ್ನ ಪಾಲಿಗೆ ಅವರೇ ದೇವರು ಅಂತ ತನ್ನ ದುಃಖ ಎಲ್ಲ ಒದರ್ಕೊಂಡ್ಬಿಟ್ಲು. ಹೀಗಾಯ್ ಸ್ವಾಮಿ, ನಾನು ಮದುವೆ ಆದ ವರ್ಷದಲ್ಲೇ ಗರ್ಭಿಣಿ ಆದೆ, ಗಂಡನ್ನು ಕಳ್ಕೊಂಡೆ. ಈ ಮಗುವಿಗೆ ಪಾಪ ನಾ ಏನೂ ಮಾಡಿಸಿಲ್ಲ, ಅದರ ತಪ್ಪಲ್ಲ, ಇನ್ನು ಮಾಡಿಸೋ ಯೋಗ್ಯತಾನೂ ಇಲ್ಲ, ನನ್ನನ್ನೆಲ್ಲರೂ ತುಂಬ ದುರದೃಷ್ಟವಂತಳು ಅಂತ ದೂರ ಮಾಡಿಬಿಟ್ಟ್ಯಾರೆ, ಅದು ಅನ್ನಿಸ್ಕೊಳ್ಳಿಕ್ಕೆ ನೋವಾಗತ್ತೆ. ಅವ್ರು ಅಂದದ್ದು ನಿಜಾನೇ, ಇವತ್ತು ಬೆಳಗ್ಗೆ ಈ ಘಟನೆ ಆಯಿತು, ಅದಕ್ಕೆ ಸಾಯಬೇಕು ಅಂತ ಮನಸ್ಸು ಮಾಡಿದೆ. ವಿಜಯದಾಸ ಅಂದ್ರೆ ಹಾಗೆಲ್ಲ ಮಾಡಬೇಡಮ್ಮ, ಸಾಯುವ ಅಧಿಕಾರ, ಕೊಲ್ಲೋ ಅಧಿಕಾರ ಅಂತೂ ಯಾರಿಗೂ ಇಲ್ಲಮ್ಮ, ಕೊಲ್ಲೋದು ದೇವರಿಗೆ ಮಾತ್ರ ಅಧಿಕಾರ ಇದೆ, ಯಾಕೆ ಮತ್ತೆ ಅವನು ಬದುಕಿಸಬಲ್ಲ, ಪ್ರಾಣವನ್ನ ಮತ್ತೆ ಕೊಡಬಲ್ಲ ಅವನು. ನಿನಗೆ ಆ ಮಗು ಹೆಚ್ಚಾದ್ರೆ ನಂಗೆ ಕೊಡು, ನಾ ಸಾಕ್ತೇನೆ. ಅವಳಿಗೆ ಒಂದು ಕಡೆ ಆನಂದ, ಒಂದು ಕಡೆ ಭಯ, ಪಾಪ ನಮ್ಮ ದರಿದ್ರ ನಿಮಗೆ ಹತ್ಕೊಂಡ್ರೆ ಕಷ್ಟ ಸ್ವಾಮಿ, ಬೇಡ. 100 ಜನಕ್ಕೆ ಅನ್ನದಾನ ಮಾಡ್ತಾ ಇರಿ, 1,000 ಜನ ನಿಮ್ಮ ಹೆಸರು ಹೇಳ್ಕೊಂಡು ಬದುಕ್ತಾ ಇದ್ದಾರೆ, ಈ ಮಗು ಬಂದು ನೀವು ಹೀಗಾಗ್ಬಿಡಬಾರ್ದು. ಇಲ್ಲಮ್ಮ, ಎಲ್ಲರಲ್ಲೂ ಭಗವಂತ ಇರ್ತಾನೆ, ಈ ಮಗುವಿನಲ್ಲೇ ಅವನ ಅಂತರ್ಯಾಮಿಯಾದ ಭಗವಂತನ ಪೂಜೆ ಅದು. ಅಮ್ಮ ನಾನು ದರಿದ್ರನೇ ಅಮ್ಮ, ಇವತ್ತು ದೇವರು ಕಣ್ಣು ತೆಗೆದ ತೆರೆದೇ
ನನ್ನ ದಾರಿದ್ರ್ಯವೂ ಈ ಮಗು ಥರಾನೆ. ಆ ಮಗುಗೇನೂ ಗೊತ್ತಿಲ್ಲ, ನಮ್ಮಮ್ಮ ನೀರಲ್ಲಿ ಹಾಕ್ಲಿಲ್ವೇ, ಸಂಸಾರ ಸಾಗರದಲ್ಲಿ ನಾನೂ ಕಷ್ಟಪಟ್ಟವನೆ. ಇದು ನಿಜವಾದ ದೇವರ ಪೂಜೆ. ಎಷ್ಟು ದೊಡ್ಡವರಾದರೂ ಎಲ್ಲರಲ್ಲೂ ದೇವರನ್ನು ಗುರುತಿಸಿ, ಅವರೇ ಅಂತಾರಲ್ಲ ಮಹಾನುಭಾವರು, ಕಂಡ ಕಂಡದ್ದೆಲ್ಲ ಕಮಲನಾಭನ ಮೂರ್ತಿ, ಉಂಡು ಉಟ್ಟದ್ದೆಲ್ಲ ವಿಷ್ಣು ಪೂಜೆ. ತಂಡ ತಂಡದ ವಾರ್ತೆ ವಾರಿದಾಕ್ಷನ ಕೀರ್ತಿ, ಹಿಂಡು ಮಾತುಗಳೆಲ್ಲ ಹರಿಯ ನಾಮ, ಸಾಧನಕ್ಕೆ ಬಗೆ ಗಾಣೆ ಎನ್ನಬಹುದೇ. ಮೈಮರೆ ತುಮಲಗುವುದೇ, ಧರಣಿಗೆ ನಮಸ್ಕಾರ, ಕೈಮೀರಿ ಹೋದದ್ದು ಕೃಷ್ಣಾರ್ಪಣ, ವೈಮನೋವೃತ್ತಿಗಳೇ ವಿಷಯದಲ್ಲಿ ವೈರಾಗ್ಯ, ವೈಮಾಲಿತನವೆಲ್ಲ ಹರಿಯ ವಿಹಾರ, ಸಾಧನಕ್ಕೆ ಬಗೆ ಗಾಣೆ ಎನ್ನಬಹುದೇ. ಹೃದಯ ಶ್ರೀಮಂತಿಕೆ ಇದ್ದವನಿಗೆ ಮಾತ್ರ ಇದೆಲ್ಲ ಸಾಧ್ಯ. ಒಳಗೆ ಭಯ ಅಳಕು ಎಲ್ಲ ಇದ್ದವನು ಇಂತಹ ಕೆಲಸ ಮಾಡೋದೇ ಇಲ್ಲ. ಸ್ವಾಮಿ ಬೇಡ ನಿಮಗೆ ದಾರಿದ್ರ್ಯ ಹತ್ಕೊಂಬತ್ತ, ಇಲ್ಲಮ್ಮ ಎಲ್ಲರೂ ದೇವರ ಮಕ್ಕಳೇ, ಕೊಡು ನಿನ್ನ ಮಗುವನ್ನ. ಸ್ವಾಮಿ ನನ್ನ ಮಗನ ಭಾಗ್ಯ, ನಿಜವಾಗಲೂ ಇವತ್ತು ನಾನು ಸಾಯಲಿಕ್ಕೆ ಬಂದೆ, ಆದರೆ ದೇವರೇ ಅವನನ್ನು ಎತ್ತದ, ನೀವೇ ನನ್ನ ಪಾಲಿಗೆ ಸ್ವಾಮಿ ಅಂತ ತಗೊಳ್ರಿ. ವಿಜಯದಾಸರು ಕರ್ಕೊಂಡು ಬಂದು ಆ ಮಗುವನ್ನು ತಾವೇ ದಿನ ಅದಕ್ಕೆ ಧನ್ವಂತರಿ ಮಂತ್ರ ಜಪವನ್ನು ಮಾಡಿ ನೀರನ್ನು ಕೊಡಿಸಿ ಆ ನೀರನ್ನು ಹಚ್ಚಿ, ಏನು ದಾಸರ ಕರಸ್ಪರ್ಶ ಆದ ಕೂಡಲೇ ಒಂದು 6 ತಿಂಗಳಿಗೆ ಏನು ಸುಂದರವಾದ ಮಗುವಾಗೋಯ್ತು. ಎಲ್ಲರೂ ಮುದ್ದಾಡೋ, ಅಯ್ಯೋ ಎಷ್ಟು ಮುದ್ದಾಗಿದೆ, ದಾಸರು ಸಾಕಿದ ಕೂಸಿದು ಎಷ್ಟು ಮುದ್ದಾಗಿದೆ, ಮೋಹನ ಅಂತ ನಾಮಕರಣವನ್ನು ಮಾಡೋದು ಮೋಹನದಾಸರು ಅಂತ. ಮುಂದೆ ವಿಜಯದಾಸರ ಸಾಕು ಮಗನೇ ಆದರು. ಏನು ದೇವರ ಸಂಕಲ್ಪ, ದೇವರು ಕೊಟ್ಟ ಮಗ ಅಂತ. ಅವರಿಗೆ ತುಂಬ ವಯಸ್ಸಾದ ಮೇಲೆ ಮಗು ಆಯಿತು. ವಿಜಯದಾಸರ ಮಗನ ಹೆಸರು ಶೇಷಗಿರಿ ಅಂತ. ದುರ್ದೈವಶಾತ್ ಅವನಿಗೆ ಒಂದು 35-36 ವರ್ಷ ಇದ್ದಾಗ ತೀರಿ ಹೋದ. ಆಗ ತನ್ನ ಹೆಂಡತಿಗೆ ಸಮಾಧಾನ ಅದೇ ಮಾಡಿದ್ರು, ಇಲ್ಲ ದೇವರು ಇನ್ನೊಂದು ಮಗು ಕೊಟ್ಟದ್ದೇ, ಈ ಮಗು ಹೋಗಲಿ ಅಂತಿತ್ತೋ ಏನೋ ದೇವರ ಸಂಕಲ್ಪ. ಇವನನ್ನ ಮುಖವನ್ನು ನೋಡಿ ನೀನು ಸಮಾಧಾನ ಮಾಡಿಕೊಂಡು ಸಮಾಧಾನವನ್ನು ಬೇರೆ ಬೇರೆ ರೀತಿಯಲ್ಲಿ ಮಾಡ್ಯಾರ. ಅಂತೂ ಮೋಹನದಾಸ ಇವತ್ತಿಗೂ ಮೋಹನದಾಸರ ಪರಂಪರೆಯವರೇ ಪೂಜೆಯನ್ನು ಮಾಡ್ತೀಯಾರ. ವಿಜಯದಾಸರ ಸಾಕು ಮಕ್ಕಳು ಅಂತೇನೋ ಆ ಪರಂಪರೆ ಮೋಹನದಾಸರದು ಬಂತು. ಆ ಮೋಹನದಾಸರ ಪರಂಪರೆಯವರೇ ಚಿಪ್ಪಗಿರಿಯಲ್ಲಿ ವಿಜಯದಾಸರ ಕಟ್ಟೆಯಲ್ಲಿ ಆ ಗೋಪಾಲಕೃಷ್ಣನನ್ನ ವಿಜಯದಾಸರ ಕಟ್ಟೆಯನ್ನು ನೀವು ನೋಡಿಕೊಳ್ಳ್ರಿ ಅಂತ ವಿಜಯದಾಸರು. ಆ ಪರಂಪರೆನೆ ಮೋಹನದಾಸರ ಈಗೊಂದು 4ನೇದೋ 5ನೇದೋ ತಲೆ ಇದೆ ನೋಡ್ತಾ, ಎಲ್ಲವೂ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾರೆ. ಹೀಗಾಗಿ ಆ ಮೋಹನದಾಸರನ್ನು ಬೆಳೆಸಿ ಮಾಡಿದ ದೊಡ್ಡ ಉಪಕಾರ ಏನು ಅಂದರೆ, ಮೋಹನದಾಸರಿಗೆ ಮದುವೆ ಎಲ್ಲ ಆಯಿತು, ಇವರು ಹೇಳಿದ್ರಂತ, ನಾನು ರಾಮೇಶ್ವರ ಯಾತ್ರೆಗೆ ಹೋಗ್ತೀನಿ, ಹೋದಾಗ ನಿನ್ನ ಗಂಡನಿಗೆ ಅಪಮೃತ್ಯು ಬರೋದಿದೆ, ಹೆಂಡತಿಗೆ ಹೇಳೋಗಿದ್ರಂತೆ, ನೀನು ಸರ್ವಥಾ ಸರ್ವಥಾ ಅವನು ಸತ್ತ ಅಂತ ಸಂಸ್ಕಾರ ಮಾಡಬೇಡ ಸ್ವಾಮಿ, ಮತ್ತೆ 3 ದಿನ ಕಾಯಿ ಆಮೇಲೆ ಬರ್ತಾನೆ ಅಂತ. ವಿಜಯದಾಸರ ಕಾಲದಲ್ಲಿ 3 ದಿನ ಶವ ಇಡೋದು ಅಂದರೆ ಅದು ಬ್ರಾಹ್ಮಣರ ಓಣಿಯಲ್ಲಿ ಅದು ಇಂಪಾಸಿಬಲ್ ಥಿಂಗ್. ಅದು ಹೋದ ಒಂದು 1/2 ಗಂಟೆಯೋ 1 ಗಂಟೆಯಲ್ಲೋ ಸಂಸ್ಕಾರ ಆಗಬೇಕು. ದೇವರು ಪೂಜೆ ಪುರಸ್ಕಾರ ಎಲ್ಲ ಇರುತ್ತೆ. ಶವ ಇದ್ದ ಓಣಿಯಲ್ಲಿ ಅಕ್ಕಪಕ್ಕದವರು ಅಡುಗೆ ಮಾಡೋ ಆಗಿಲ್ಲ, ಆ ತರಹದ ಕಾಲ. ಇವತ್ತಿಗೂ ಆ ಸಂಪ್ರದಾಯ ಇದೆ, ಸಿಟಿಯಲ್ಲಿ ಗೊತ್ತಾಗೋದಿಲ್ಲ. ಇದಾರೋ ಹೋದ್ರೂ ನಾವು ನೋಡ್ಲಿಕ್ಕೂ ಹೋಗಲ್ಲ, 6 ತಿಂಗಳಾದ್ಮೇಲೆ ಹೊಟ್ಟೋದ್ರು ಅವರು ಅಂತಾರೆ. ಎಲ್ಲಿಗೆ, ಅಮೇರಿಕಾಗ? ಇಲ್ಲ ಇಲ್ಲ, ಅವರು ಬೇರೆ ಲೋಕಕ್ಕೆ ಹೊಟ್ಟೋದ್ರು ಅಂತ ಆಮೇಲೆ ಇವರು ಅಂದ್ರ ಮೇಲೆ ಗೊತ್ತಾಗತ್ತದು. ಯಾರಿಗ್ಯಾರೂ ಹಚ್ಕೊಂಡಿಲ್ಲ ನಾವು. ಅವತ್ತಿನ ಕಾಲ ಒಳ್ಳೆ ಸಂಪ್ರದಾಯ ಬದ್ಧರಾಗಿದ್ದರು. ಮೋಹನದಾಸರಿಗೆ ಪ್ರಾಣ ಹೋಗಿದೆ, ಅವ್ರ ಹೆಂಡತಿ ಸರ್ವಥಾ ಬಿಡೋದಿಲ್ಲ ಅಂದ್ರು, ಸಂಸ್ಕಾರಕ್ಕೆ ಬಿಡೋದಿಲ್ಲ, ಇದನ್ನ ಯಾರಿಗೂ ಹೇಳಬೇಡ ಅಂದಿದ್ರು. ನಾನು ಹೇಳಿದ್ದೀನಿ ಅಂತ ಹೇಳಬೇಡ, ನಾನು ಬಿಡೋದಿಲ್ಲ, ಅವ್ರಿಗೇನಾಗಿಲ್ಲ, ಯಾರೋ ಬರಬೇಕು ಯಾರೋ ಬರಬೇಕು ಅಂತ. 1 ದಿನ ಆಯಿತು 2 ದಿನ ಆಯಿತು 2 ದಿನ ಉಪವಾಸ, 3ನೇ ದಿವಸವೂ ಉಪವಾಸ. ಏನಿದೆ ಅನ್ಯಾಯ, ಊರಿಗೆ ಹಿರಿಯ ಬಂದ, ಏನಿದು ಅಂಥೇಳಿ ಓಡಿ ಬಂದ. ಆಗೆಲ್ಲ ಬಾಗಿಲು ಹೈಟ್ ಕಮ್ಮಿ, ಬಂದು ತಲೆ ಒಡೀತು, ಅವನು ಬಿದ್ದ, ಇವರು ಎದ್ದು ಕೂತ್ಬಿಟ್ರು. ಮೋಹನದಾಸ
ಏನು ಆನಂದವೋ ಹೆಂಡತಿಗೆ, ಊರೋರೆಲ್ಲ ಅಂದ್ರೆ ಏನಮ್ಮ ಇದು, ಮೂರು ದಿವಸ ಇಟ್ಕೊಂಡಿದ್ದೆಲ್ಲ ನಮ್ಮ ಗುರುಗಳು ಹೇಳಿದ್ರು ಯಾರಿಗೂ ಹೇಳಬೇಡ ಅಂತ. ಸ್ವಾಮಿ ನೀವೆಲ್ಲ ಹೋಗಿ ಬಂದ್ರಿ, ನಿಜವಾಗಲೂ ನಮ್ಮೆಲ್ಲರ ಭಾಗ್ಯ ರೀ, ಯಾಕೆಂದ್ರೆ ಯಮಧರ್ಮರಾಜ ಇದಾನೆ ಅಂತ ನೋಡಿ ಬಂದವರು ದಾಖಲು ಮಾಡ್ಯಾರೆ. ಇದೆಯೋ ಇಲ್ವೋ ಇಲ್ವೋ ಏನೋ, ಖಂಡಿತ ಇದ್ದೇ ಇದೆ. ನಮ್ಮ ಯೋಗ್ಯತೆ ಕಮ್ಮಿ, ಹೋಗ್ಬೋದಷ್ಟೇ, ಬರ್ಲಿಕ್ಕಾಗಲ್ಲ, ನಮ್ಗೆ ರಿಟರ್ನ್ ಟಿಕೆಟ್ ಇಲ್ಲ. ಆದ್ರಿಂದ ಅವ್ರ ಯೋಗ್ಯತೆ ತುಂಬ ದೊಡ್ಡದು. ಸ್ವಾಮಿ ಏನಂತೆ, ತಂದೆ ವಿಜಯರಾಯ ನೀ ಬಂದ್ಯೋ ವಿಜಯರಾಯ, ಸೂರ್ಯನ ಸುತನತೆ, ಅಲ್ಲಿ ಸೂರ್ಯನ ಮಗ, ನೀ ಏನು ಹೇಳದೆ, ನಂಗೇನು ಗೊತ್ತಿಲ್ಲ, ನಾನು ವಿಜಯರಾಯರ ಶಿಷ್ಯ, ವಿಜಯರಾಯ ಗುರುಭ್ಯೋ ನಮಃ, ವಿಜಯ ವಿಜಯ ವಿಠಲ ವಿಜಯ ವಿಠಲ ಅಂತ ನಾಲ್ಕಾರು ಬಾರಿ ಅಂದೆ. ಆಗ ನನ್ನನ್ನು ಯಮದೂತರು ಕರ್ಕೊಂಡು ಹೋಗಿದ್ರು, ಇವನ್ಯಾರೋ ಬಂದು ನಾನು ಇವನೆಲ್ಲ ಬರಬೇಕಾದದ್ದು, ಇನ್ಯಾರೋ ಬರಬೇಕು ಅಂಥೇಳಿ ನನ್ನನ್ನು ಕೊಟ್ಟು ಕಳಿಸಿದ್ರು. ನೀವಲ್ಲೆಲ್ಲ ನೋಡ್ಬಂದ್ರ ನಿಜಾನ, ನಿಜಾನೇ ಸುಮ್ ಸುಮ್ಮನೆ ಸುಳ್ಳ್ಯಾಕೆ ಹೇಳಿ, ಯಮಧರ್ಮರಾಜನ ಮನೆಗೆ ಹೋಗಿ ಬಂದದ್ದು ನಿಜ. ಓ, ಎಲ್ಲರಿಗೂ ತಲೆ ಕೆಟ್ಟೋಯ್ತು, ನಮ್ಮ ವಿಜಯರಾಯರು ಅತೀತ ಅನಾಗತ ಜ್ಞಾನಿ, ಇವರು ಮೂರು ದಿವಸ ಹೋಗಿ ತಂದೆ ವಿಜಯರಾಯ ವ್ಯಾಳಿಗೆ ಬಂದ್ಯೋ ವಿಜಯರಾಯ, ಹಿಂದೆ ಸುಜನುಮವು ಮುಂದೆ ಸುಜನುಮವು ಒಂದು ತಿಳಿಯದೆಂದೆಂದಿಗೂ ಎನ್ನಯ, ಸೂರ್ಯನ ಸುತನಂತೆ ಅಲ್ಲಿ ಮಹಾಶೌರ್ಯ ದೂತರಂತೆ, ಕಾರ್ಯ ಕಾರ್ಯವು ತಿಳಿಯದೆ ನಿನ ಪರಿಚಾರ್ಯನ ಎಳೆತರೆ ಭಾರ್ಯಳು ಮೊರೆ ಇಡೆ. ನನ್ನ ಹೆಂಡತಿ ಅಳತಾ ಇದ್ಲು. ಆಗ ಅದೇ ಧೈರ್ಯ ನೋಡಿ ಸುದತಿತ ಹೃದಯ ಬದ್ಧ ಮಾಡಿ ಮಧುಸೂದನನೇ ಮೋದತಿತ್ತರೆಂದೊದರಿದಳೊದರಿದಳ್ ವಿಜಯರಾಯರೆಂದು, ತಂದೆ ವಿಜಯರಾಯ ಕರಗಳನೇ ಕಟ್ಟಿ ಎಳೆಯುತ್ತಿರೆ ದೊರೆಗಳನೇ ಮುಟ್ಟಿ, ಸಿರಿಮೋಹನ ವಿಠಲನ ಪದವ ತೋರಿ ಧರೆಗೆ ತಂದು ಬಿಟ್ಟೆ ಕರಣಾಳುವೆಯನ್ನ. ವಿಜಯರಾಯರು ಅಲ್ಲಿ ಬಂದಿದ್ರಂತೆ, ಇದು ನಮ್ಮದೇ ಕೂಸು ಅಂತ ಕರ್ಕೊಂಬಂದ್ರು. ವಿಜಯರಾಯರ ರೂಪದಲ್ಲಿ ದೇವರೇ ಬಂದು ಮತ್ತೆ ಇಲ್ಲಿ ನನ್ನನ್ನು ತಂದು ಬಿಟ್ರು. ಓ, ಹೋದವರನ್ನು ಅಪಮೃತ್ಯುವನ್ನು ಪರಿಹರಿಸುವ, ಹೋದವರನ್ನೆಲ್ಲ ರಕ್ಷಣೆ ಮಾಡೋದು ಮಾಡೋದು ಈಗ ನಮಗೆ ಅಷ್ಟು ಪುಣ್ಯ ಇಲ್ಲ, ನಿತ್ಯದಲ್ಲಿ ವಿಜಯರಾಯರ ಸ್ಮರಣೆಯನ್ನು ಮಾಡಿ ಅವರ ಕವಚವನ್ನು ಗಾನ ಮಾಡಿದರೆ ಅಪಮೃತ್ಯು ಬಾರದಂತೆ ಸಂರಕ್ಷಣೆ ಮಾಡ್ತಾರೆ. ದೇವರು ನಮಗೇನು ಅಲಾಟ್ ಮಾಡಿದ್ದಾನೆ ಆಯುಷ್ಯ, ಅದು ಸಾಧನೆಗಾಗಿ ಬಳಸುವಂತೆ, ಸಾಧನೆ ಆಗುವಂತೆ ವ್ಯವಸ್ಥೆಯನ್ನು ವಿಜಯರಾಯರ ಅಂತರ್ಯ